ಸೊ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಅಂದರೆ ಲವಂಗ 4 ಸ್ಪೂನ್ ಲವಂಗ, 2 ಸ್ಪೂನ್ ಮೆಣಸು, 1/2 ಸ್ಪೂನ್ ಜೀರಿಗೆ ಮತ್ತು ಸ್ವಲ್ಪ ಅರಿಶಿನ ಹಾಗೂ ಹನಿ. ಫಸ್ಟು ನೀವು ಬಾಣಲಿ ತೊಗೊಂಡು ಲವಂಗ ಹಾಕಿ, ಎಣ್ಣೆ ಎಲ್ಲ ಏನೂ ಹಾಕಬೇಡಿ, ಜಸ್ಟ್ ಲೋ ಫ್ಲೇಮಲ್ಲಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಆಯಿಲ್ ಒಂದು ಸ್ವಲ್ಪನೂ ಹಾಕೋ ಹಾಗಿಲ್ಲ. ಸೊ ಅದು ಈ ಥರ ಆದಮೇಲೆ ನೀವು ಅದನ್ನು ತಗೊಂಡು ಒಂದು ಪ್ಲೇಟಿಗೆ ಹಾಕಿಟ್ಬಿಡಿ. ಸೊ ನೆಕ್ಸ್ಟ್ ಈಗ ಮೆಣಸು ಹಾಕ್ಕೊಳ್ತಿದ್ದೀನಿ. ಮೆಣಸು ಕೂಡ ಡ್ರೈ ಫ್ರೈ, ಯಾವುದಕ್ಕೂ ನೀವು ಎಣ್ಣೆ ಬಳಸೋ ಹಾಗೆ ಇಲ್ಲ. ಮತ್ತು ಅದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ನೀವು ಹಾಗೆ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಹಾಕಿ ಫ್ರೈ ಮಾಡಿ. ಅದು ಸ್ಮೆಲ್ ಬರುತ್ತೆ, ನಿಮಗೆ ಸ್ಮೆಲ್ ಬರೋದು ಗೊತ್ತಾಗುತ್ತೆ. ಲೋ ಫ್ಲೇಮಲ್ಲೇ ಇರಬೇಕು, ಅದು ಸ್ಮೆಲ್ ಬರೋದು ನಿಮಗೆ ಗೊತ್ತಾಗುತ್ತೆ. ಸೊ ನೀವು ಆ ಸ್ಮೆಲ್ ಬಂದಾಗ ನೀವು ಅದನ್ನು ಅದನ್ನು ಮತ್ತೆ ಒಂದು ತಟ್ಟೆಗೆ ಹಾಕಿ ಇಟ್ಕೊಳ್ಳಿ. ಅದು ರೂಮ್ ಟೆಂಪ್ರೇಚರ್ಗೆ ಬರಬೇಕು, ಅಂದರೆ ನೀವು ಅದನ್ನು ಮುಟ್ಟೋ ಅಷ್ಟಿರಬೇಕು. ಕಂಪ್ಲೀಟ್ ಆರೋದ್ರೆ ಇನ್ನೂ ಒಳ್ಳೆಯದು. ಕಂಪ್ಲೀಟ್ ಆರಿದ್ಮೇಲೆ ನೀವು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಫೈನ್ ಪೌಡರ್ ಮಾಡ್ಕೊಳ್ಳಿ. ಇದನ್ನು ನೀವು ಪೌಡರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು. ಯಾವಾಗ ಕೆಮ್ಮು ಬರುತ್ತೋ ಆಗ ನೀವು ಅದನ್ನು ಅರಿಶಿನ ಹಾಕ್ತಿದ್ದೀನಿ, ಅರಿಶಿನ ಹಾಕಿ ಗ್ರೈಂಡ್ ಮಾಡ್ತಿದ್ದೀನಿ. ಅರಿಶಿನ ನೀವು ಬೇಕಂದರೆ ಪೌಡರ್ ಮಾಡಿ ಆದಮೇಲೂ ನೀವು ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಪೌಡರ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ಅದನ್ನು, ಈ ಪೌಡರ್ನ ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಡಿ, ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಡ್ಬೋದು. ಬೇಕು ಅಂದಾಗ ಕೆಮ್ಮು ಬಂದಿದೆ ಅಂತ ಅಂದಾಗ ನೀವು ಅದಕ್ಕೆ ಹನಿ ಮಿಕ್ಸ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ನೀವು, ಇದು ಫೈನ್ ಪೌಡರ್ ಆಗಿರೋದು. ಈ ಥರ ಫುಲ್ಲು ಪೌಡರ್ ಆಗಬೇಕು, ಯಾಕಂದರೆ ಮಕ್ಳಿಗೆ ಕೊಟ್ಟಾಗ ಅವ್ರಿಗೆ ಬಾಯಿಗೆ ಸಿಗಬಾರ್ದಲ್ವ. ಸೊ ಅದಕ್ಕೆ ನೀವು ಫೈನ್ ಪೌಡರ್ ಮಾಡ್ಕೋಬೇಕು. ಈಗ ಹನಿ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಅದು ಫೈನ್ ಪೇಸ್ಟ್ ಥರ ಆಗಬೇಕು. ಸೊ ನೋಡಿ, ಇದು ಥಿಕ್ ಕನ್ಸಿಸ್ಟೆನ್ಸಿ ಈ ಥರ ಆಗಬೇಕು. ನಿಮ್ಮ ಮಕ್ಕಳು ಹೀಗೆ ರಾ ತಿಂದಲೇ ಇದ್ದರೆ ನೀವು ಇದನ್ನು ಹಾಲಲ್ಲಿ ಬೇಕಾದ್ರೂ ಮಿಕ್ಸ್ ಮಾಡಿ ಕೊಡ್ಬೋದು. ನನ್ನ ಮಕ್ಳಿಗೆ ರೂಢಿದೆ, ಸೊ ಅವ್ರು ಹಾಗೆ ತಿಂತಾರೆ. ಇಬ್ಬರಿಗೂ ಇದಂದರೆ ತುಂಬ ಇಷ್ಟ. ನಾನು ಇದನ್ನು ಲವಂಗ ಬಬ್ಬ ಅಂತ ಹೇಳ್ತೀನಿ. ಬಬ್ಬ ಅಂದರೆ ಯಾವ ಮಕ್ಕಳಾದರೂ ತಿಂದುಬಿಡ್ತಾರೆ ಅಲ್ವಾ. ನೀವು ಟ್ರೈ ಮಾಡಿ ನೋಡಿ. ಚೆನ್ನಾಗಿತ್ತಾ ಲವಂಗ ಬಬ್ಬ? ಏನಕ್ಕೆ ಲವಂಗ ಬಬ್ಬ ತಿನ್ನೋದು? ಕೆಮ್ಮಗ? ಸಾಕು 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 ಸಾಕು. ಡೈಲಿ ಎಷ್ಟು ಟೈಮ್ ತಿನ್ನಬೇಕು? ವೆರಿ ಗುಡ್. ಸಾಕು ಸಾಕು. ಬೆಳಗ್ಗೆ ಒಂದ್ಸಲಿ ಮತ್ತು ರಾತ್ರಿ ಒಂದ್ಸಲಿ. ಹಾಯ್, ನನ್ನ ಹೆಸರು ಯಶು. ನನ್ನ ಚಾನಲ್ ಸಖಿ ಯಶು ಅಂತ. ಇದು ನನ್ನ ಫಸ್ಟ್ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನೀವು ಯಾವಾಗ ಬೇಕಾದರೂ ಮಾಡ್ಕೋಬೋದು. ಈ ಹೋಮ್ ರೆಮಿಡಿ, ಆ್ಯಕ್ಚುಲಿ ಇದು ಹೋಮ್ ರೆಮಿಡಿ. ಇದನ್ನು ನೀವು 2 ಇಯರ್ಸ್ ಮಕ್ಕಳಿಂದ 60-70 ಇಯರ್ಸ್ ಎಷ್ಟು ವಯಸ್ಸಿನವ್ರು ಬೇಕಾದರೂ ಇದನ್ನು ತೊಗೋಬೋದು. ಡೈಲಿ 2 ಟೈಮ್ಸ್ ತೊಗೊಂಡ್ರೆ ಸಾಕು. ಇದನ್ನು ವೆರಿ ಅರ್ಲಿ ಸ್ಟೇಜ್, ಅಂದರೆ ಇವಾಗ ಇನ್ನೇನು ಕೆಮ್ಮು ಸ್ಟಾರ್ಟ್ ಆಗ್ತಿದೆ ಅನ್ನೋ ಟೈಮಲ್ಲಿ ನೀವು ಅದನ್ನು ಸ್ಟಾರ್ಟ್ ಮಾಡ್ಬೋದು. ತುಂಬ ಹೆವಿ ಜಾಸ್ತಿ ಆಗಿದೆ ಅಂತ ಅಂದರೆ ನೀವು ಡಾಕ್ಟರ್ನ ಒಂದ್ಸರಿ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ನಾವು ಮಗ್ಗದ ಏರಿಯಾಲಿರೋದು, ಮಗ್ಗದ ಸೌಂಡ್ ತುಂಬ ಕೇಳಿಸ್ತಾ ಇರುತ್ತೆ. ನನಗೂ ಗೊತ್ತು. ನಿಮಗೇನಾದರೂ ಅಷ್ಟು ಕ್ಲಿಯರಾಗಿ ಕೇಳಿಸ್ತಾ ಇಲ್ಲ ಅಂದರೆ ಹೇಳಿ, ಇನ್ನೂ ಸ್ವಲ್ಪ ಲೌಡಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಅಥವಾ ಮಗ್ಗದ ಸೌಂಡ್ ಇಲ್ಲದೇ ಇದ್ದಾಗ ನಾನು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಎಸ್, ನೆಕ್ಸ್ಟ್ ವಿಡಿಯೋ ನಾನು ಇನ್ನೂ ಏನು ಯೋಚನೆ ಮಾಡಿಲ್ಲ. ಲೈಕ್ ಆ್ಯಕ್ಟಿವಿಟೀಸ್ ಅಥವಾ ಕಿಡ್ಸ್ ಸ್ನ್ಯಾಕ್ಸ್ ರೆಸಿಪಿ ಯಾವುದಾದ್ರೂ ಒಂದು ನನ್ನ ತಲೆಯಲ್ಲಿದೆ. ಸೊ ಅವೆರಡರಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೀಗೆ ಯೂಸ್ಫುಲ್ ವೀಡಿಯೋಸ್, ಯೂಸ್ಫುಲ್ ಟಿಪ್ಸ್, ಪ್ಯಾರೆಂಟಿಂಗ್ ಆ್ಯಕ್ಟಿವಿಟೀಸ್ ಎಲ್ಲದಕ್ಕೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ಕೊಡಿ. ಯಾವಾಗ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನೋ ಆಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವು ನನ್ನ ಸಖಿ ಯಶು ಅಂತ ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಫಾಲೋ ಮಾಡ್ಬೋದು. ಹಾಗೆ ನೀವು ನನಗೆ ಕಮೆಂಟ್ ಮೂಲಕ ಅಥವಾ ಮೆಸೇಜ್ ಮೂಲಕ ನಿಮ್ಮ ಡೌಟ್ ಏನಾದರೂ ಇದ್ದರೂ ನನ್ನ ಕೇಳ್ಬೋದು. ನಾನು ನಿಮ್ಮ ಕಮೆಂಟ್ಸ್ಗೆ ಕಾಯ್ತಾ ಇರ್ತೀನಿ, ಹಾಗೆ ರಿಪ್ಲೈ ಕೂಡ ಮಾಡ್ತೀನಿ. ಹೀಗೆ ಯೂಸ್ಫುಲ್ ವೀಡಿಯೋಸ್, ಟಿಪ್ಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇಟ್ ಈಸ್ ಕಂಪ್ಲೀಟ್ಲಿ ಫ್ರೀ. So we'll meet for next video. Bye bye.